राजा ಏನೋ ಇದಲ್ಲ ಇನ್ನ ಮೇಲೆ ಇದೆ ನನ್ನ ಸ್ಥಿತಿ ಮದುವೆ ಮಂಟಪದಲ್ಲಿ ನನ್ನನ್ನು ಅವಮಾನ ಮಾಡಿ ಯಾವುದಕ್ಕೂ ಕೆಲಸಕ್ಕೆ ಬರ್ತಿರೋ ಅಂತ ಜೊತೆ ತಾಳಿ ಕಟ್ಟಿಸ್ಕೊಂಡ ಆ ನೀಚ ಹೆಂಗ್ಸ ಬಸ್ರಿ ಆದ್ರೆ ನಿಮಗೆ ಇಷ್ಟೊಂದು ಸಂಭ್ರಮನ ನಮ್ಮ ಮನೆ ಬೆಳಗಬೇಕಾದ ಹುಡುಗಿ ನಿನ್ನ ಆತ್ರ ಬುದ್ಧಿಯಿಂದ ಇವತ್ತು ಬೇರೆಯವರ ಮನೆ ಸೊಸೆ ಆದ ನಾನೇ ಕನ್ಯಾದಾನ ಮಾಡಿಕೊಟ್ಟ ಅವಳು ಅವಳು ನಮ್ಮ ಮನೆ ಮಗಳು ಕಣ ಓ ನೀವು ಕನ್ಯಾದಾನ ಮಾಡಿದ ಮಾತ್ರಕ್ಕೆ ಅವಳು ನನಗೆ ತಂಗಿ ಆಗಿಬಿಡತಾಳಾ ಒಂದ ವೇಳೆ ನಿಮಗೆ ಏನಾದರೂ ಅಕ್ರಮ ಸಂಬಂಧ ಗುಟ್ಟಿರೋಳ ರಾಜಾ ಕಿರ್ಚ್ಕೋಬೇಡಿ ಮೊದಲೇ ನಿಮ್ಮ ಆರೋಗ್ಯ ಸರಿಯಿಲ್ಲ ನನ್ನ ಆರೋಗ್ಯ ಹಾಳಾಗೋದಕ್ಕೆ ಕಾರಣ ಯಾರು ಹೌದಪ್ಪ ತಾಯಿ ಇಲ್ದವನು ಅಂತ ನಿನ್ನನ್ನ ಮುದ್ದಾಗಿ ಸಾಕದೆ ಕೇಳಿ ಕೇಳಿದಾಗೆಲ್ಲ ನನಗೆ ದುಡ್ಡು ಕೊಟ್ಟೆ ನಾನು ಆಸ್ಪತ್ರೆಯಲ್ಲಿ ನರಳತಾ ಬಿದ್ದಿರುವಾಗ ನಾನು ಸತ್ತಿದ್ದೀನಾ ಬದುಕಿದ್ದೀನಾ ಅಂತ ಒಂದ್ಸರ್ತಿನಾದ್ರೂ ನೋಡೋಕೆ ಬಂದಿಯನು ನಾನು ಬರದೇ ಇದ್ರೆ ಏನು ನಿಮಗೆ ಬೇಕಾದವರೆಲ್ಲ ಬಂದು ನೋಡ್ಕೊಂಡು ಹೋದ್ರಲ್ಲ ನಿಮಗೆ ಅಂತ ತುಂಬಾ ಜನ ಇದ್ದಾರೆ ನನಗೆನೇ ಯಾರು ಇಲ್ಲ ಅವಳು ನನ್ನ ಶತ್ರು ಅವಳು ನನ್ನ ನಾಶ ಮಾಡೋವರೆಗೂ ನಾನು ಮಾತ್ರ ನಿದ್ದೆ ಮಾಡ್ತೀನಿ ಬೇಡ ಕಣ ರಾಜ ಬೇಡ ಕಣಪ್ಪ ಹಠ ಮಾಡಬೇಡವು ಸೇಡು ಮನುಷ್ಯನನ್ನೇ ಹಾಳು ಮಾಡಿಬಿಡುತ್ತೆ ಕಣ ತಂದೆಯಾಗಿ ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ ನನ್ನ ಮಾತು ಕೇಳು ನೀವು ನನ್ನ ಮಾತು ಮೂರ್ಖಾಸಿನ ಬೆಲೆ ಕೊಡದೇ ಇದ್ಮೇಲೆ ನಾನು ಯಾಕೆ ನಿಮ್ಮ ಮಾತು ಬೆಲೆ ಕೊಡಬೇಕು ನೀವು ನನ್ನ ತಂದೆನೇ ಅಲ್ಲ ರಾಜ ಇನ್ನು ಇವನಿಗೆ ನನ್ನ ಅವಶ್ಯಕತೆ ಇಲ್ಲ ಇವನಿಗೆ ನೀನೇ ದಿಕ್ಕು ಇನ್ನು ಮೇಲೆ ನನ್ನ ದಾರಿ ನನಗೆ ಚೆನ್ನಾಗಿರಪ್ಪ ರಾಜಪ್ಪ ರಾಜಪ್ಪ ಏಯ್ ಯಾಕೆ ಹಂಗ ಬಡ್ಕೋತೀಯ ಯಾರ್ ಸತ್ತವರು ಅಯ್ಯೋ ಅಪ್ಪಾಜಿ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದಾರೆ ಹೋಗೋಣ ಯಾರಾದ್ರೂ ನಿಲ್ಸೋಕ್ಕಾಗತ್ತಾ ಉಳಿಸೋಕ್ಕಾಗತ್ತಾ ಹೋದ್ರ ಅಲ್ಲೇ ಬಿಡಾಯ ಅಯ್ಯೋ ಹಾಗೆಲ್ಲ ಹೇಳ್ಬಿಡಪ್ಪ ನೀನ್ ಮನೆಗೆ ಬಂದು ಅವ್ರನ್ನ ಹೋಗ ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ನನ್ನ ಪ್ರಾಣ ಸ್ನೇಹಿತನ ಜೊತೆ ಈ ಸ್ಪೀಟ್ ಆಡ್ತಾ ಇದ್ದೀನಿ ಕುಡಿತಾ ಇದ್ದೀನಿ ಅಯ್ಯೋ ರಾಜಪ್ಪ ಈ ಕುಡ್ತ ಈ ಮೋಜು ಈ ಸ್ನೇಹಿತರು ಶಾಶ್ವತ ಅಲ್ಲ ನಾನು ಮಾತಾಡ್ತೀನಿ ನಿನ್ನ ಗಂಟೆ ಬಾರ್ಸೋದೇನಿದ್ರು ಆ ದೇವ್ರ ಹತ್ರ ಇಟ್ಕೊಂಡು ಬೇಕಾದ್ರೆ ಬೆಗ್ಗು ಕುಡಿದು ರೈಟ್ ಹೋಗ